ನಿನ್ನ ಅವಸ್ಥೆಯನ್ನು ನೋಡುತ್ತಿದ್ದರೆ ನನಗೆ ಕನಿಕರ ಉಂಟಾಗುತ್ತಿದೆ. ಇದು ಜಲವನ್ನು ಸ್ವೀಕರಿಸು. ಯಾರು? ಪುಣ್ಯಾತ್ಮ, ತಾವು ಯಾರು? ನಾನು ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮ. ಛೇ ಪಾಪಿ, ತೊಲಗು ಮೊದಲೇ ಇಲ್ಲಿಂದ. ನಿನ್ನ ನೇಳು ಸೋಕಿದರೆ ನನಗೆ ನರಕ ಪ್ರಾಪ್ತ್ಯ. ನೀನು ತಂದಿರುವ ಈ ನೀರನ್ನು ಕುಡಿದು ನಾನು ಅಪವಿತ್ರರಾಗಲಾರೆ. ಹೊರಡು, ನೀನಿದ್ದಷ್ಟು ಕಾಲ ನನಗೆ ಹೊಚ್ಚೇ ತಂತಾಗುವುದು. ಹೊರಡು, ಮೊದಲಿಲ್ಲಿಂದ ಹೊರಡು. ನೀರನ್ನು ಕುಡಿಯದಿದ್ದರೆ ನಿಜವಾಗಿಯೂ ಹೇಳುವಾಗುವೆ. ಇದೋ ಜಲವನ್ನು ಸ್ವೀಕರಿಸು. ನಿನ್ನ ಉಪಕಾರವನ್ನು ನಾನು ಕೇಳಲಿಲ್ಲ. ನಿನ್ನ ಕರುಣೆ ನನಗೆ ಬೇಕಾಗಿಲ್ಲ. ಮೊದಲಿಲ್ಲಿಂದ ಹೊರಡು. ಉತ್ತರೆ, ನಾನು ಪಾಂಡವರಿಗೆ ವಿನಾಶಕಾರಿಯೇ ಹೊರತು ಇನ್ನುಳಿದವರಿಗೆ ಉಪಕಾರಿ. ಇದನ್ನರಿತು ಈ ಜಲವನ್ನು ಸ್ವೀಕರಿಸು. ನಿನ್ನ ಉಪಕಾರವನ್ನು ನಾನು ಅಪೇಕ್ಷಿಸಲೇ ಇಲ್ಲ. ದಯಮಾಡಿ ಇಲ್ಲಿಂದ ಹೊರಡು. ಏಕೆ ನನ್ನನ್ನು ಈ ರೀತಿ ಕಾಡುತ್ತಿರುವೆ? ದಯಮಾಡಿ ಇಲ್ಲಿಂದ ಹೊರಡು. ಉತ್ತರೆ, ನಿನ್ನನ್ನು ನೋಡುತ್ತಿದ್ದರೆ ನನ್ನ ಮನವು ಕನಿಕರ ಪಡುವಂತೆ ಮಾಡುತ್ತಿದೆ. ಈ ನನ್ನ ಮನವು ಅಯ್ಯೋ ಎಂಬ ಭಾಸವು ಉಂಟಾಗುತ್ತಿದೆ. ಇದೋ ಜಲವನ್ನು ಸ್ವೀಕರಿಸು. ಛಿಛಿ, ನಿನ್ನ ಮಾತನ್ನು ನಾನು ನಂಬಲಾರೆ. ಶಿಶು ಹತ್ಯೆಗೈದ ಮಹಾಪಾಪಿ ನೀನು. ಈಗ ನನ್ನ ಗರ್ಭದಲ್ಲಿರುವ ಶಿಶುವಿಗೆ ಉರಿ ಹತ್ತಿಸಿ ಆ ಸಂಕಟವನ್ನು ನೋಡಬೇಕೆಂದಿರುವೆಯಾ? ದಯಮಾಡಿ ಇಲ್ಲಿಂದ ಹೊರಡು, ಹೊರಡು. ಶಿಶು ಹತ್ಯೆಯನ್ನು ಮಾಡಿಕೋರ ಪಾಪವನ್ನು ಕೊಟ್ಟಿಕೊಂಡೇ ನಿಜ. ಆದರೆ ಇದೆಲ್ಲ ಆ ಗೊಲ್ಲ ಕೃಷ್ಣನ ಮಾಯೆಯಿಂದ, ಗುರು ದ್ರೋಹದಿಂದ ಪಾಂಡವರಿಗೆ ದಾರಿ ಕಾಣದಂತಾಗಿದೆ. ಹರಿತಿರುವೆಯಾ? ಛೇ ಪಾಪಿ, ಯಾವ ಜನ್ಮದ ವೈರಿಯೋ ಏನು ಈ ಜನ್ಮದಲ್ಲಿ ಬಂದು ನನ್ನನ್ನು ಈ ರೀತಿ ಕಾಡುತ್ತಿರುವೆ? ಎಲವಾ ಅಶ್ವತ್ಥಾಮ, ಒಂದು ಅಬಲೆಯನ್ನು ಈ ರೀತಿ ಕಾಡುತ್ತಿರುವ ನೀನು, ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಸಾಮಾನ್ಯವಾದ ಹೆಣ್ಣಲ್ಲ. ಆದರ್ವ ಹೆಣ್ಣಿಗಿಂತಲೂ ಹೆಚ್ಚು. ಎಲೆ ಮರುಳೆ ದುರುಳೆ ಮುಡಿ ಬಿಡಿದು ಚಿರವ ಕಡಿವೆ. ಎಲೆ ಮರುಳೆ ದುರುಳೆ ಮುಡಿ ಬಿಡಿದು ಚಿರವ ಕಡಿವೆ. ಅಡಿಗರಿಗೆ ನುಡಿವ ನಿನ್ನೊಳ ಕುಡಿಯ. ಅಡಿಗರಿಗೆ ನುಡಿವ ನಿನ್ನೊಳ ಕುಡಿಯ. ಕರೆಯನ್ನು ಬಿಡದೆ ಕುಡಿ ಮಾಡುವೆ. ಅದು ಹಿಡಿದು ನನ್ನ ಕೆಳಗಿರುವ ನನ್ನ, ಇದು ಹಿಡಿದು ನನ್ನ ಕೆಳಗಿರುವ ನನ್ನ ಹಗೆಯನ್ನು ಬಿಡದೆ ಹೆಣ ಮಾಡುವೆ. ಎಲೆ ಮರುಳೆ ದುರುಳೆ ಮುಡಿ ಬಿಡಿದು ಚಿರವ ಕಡಿವೆ. ಸಾಕಿನ್ನು ಸೋಕದ ಹೀ ಆಟ, ಬಲ್ಲೆನು ನಿನ್ನ ತಲುಪಿನ ಹೀ ಮಾಟ. ಸಾಕಿನ್ನು ಸೋಕದ ಹೀ ಆಟ, ಬಲ್ಲೆನು ನಿನ್ನ ತಲುಪಿನ ಹೀ ಮಾಟ. ಕರಗದು ಹಗೆಯಲ್ಲಿ ಉರಿದಿಹ ಮನವು, ಕರಗದು ಹಗೆಯಲ್ಲಿ ಉರಿದಿಹ ಮನವು. ಪ್ರತಿಜ್ಞೆಯ ಮಾಡುವೆ ನನ್ನ ತಾಯಿ. ಇನ್ನೊಂದು ಬಾರಿ ಇಂಥ ನೀಚ ಮಾತುಗಳನ್ನಾಡಿದರೆ ನಿನ್ನ ಶಿರಸ್ಸನ್ನು ಕೊಂಡೊಯ್ದು ಬಿಟ್ಟರು. ಹೆಣ್ಣಾದ ನಿನ್ನ ಜೊತೆ ನಾನಂತ ಮಾತು ನೋಡುತ್ತಿರುವ ಹೆಣ್ಣೆ. ಇನ್ನು ಮುಂದೆ ಈ ಅಶ್ವತ್ಥಾಮನ ಪರಾಕ್ರಮವನ್ನ ಆ ಪಾಂಡವರನ್ನು ನಿನ್ನೆಂದು ಉಳಿಸುವನೆಂದು ಭಾವಿಸಬೇಡ. ನನ್ನ ಕಣ್ಣೀರೇ ನಿನ್ನ ಸರ್ವನಾಶವಾಗುವುದು. ಅಮ್ಮ, ಅಯ್ಯೋ ದೇವ. ಉತ್ತರೆ, ನೀರನ್ನು ಕುಡಿದು ದಾಹವನ್ನು ತೀರಿಸಿಕೊಂಡು ಪರಮಾತ್ಮ, ಆ ನೀರನ್ನು ಕುಡಿದರೂ ನನ್ನ ದಾಹ ತೀರುವಂತಿಲ್ಲ ದೇವ. ನಿನ್ನ ಹೊರಲಿನ ಕಂದನು ಧರೆಗಿಳಿಯುವ ಪರ್ಯಾಂತರು ನಿನ್ನ ಬಾಯಾರಿಕೆ ಹಿಂಗುವುದಿಲ್ಲ ಮಗು. ಹಾಗಾದರೆ ನಾನು ಅಷ್ಟೊಂದು ಭಾಗ್ಯವಂತಲೇ ದೇವ. ಚಿಂತಿಸಿದ್ರು ಮಗಳೇ, ನಿನ್ನ ಆಸೆ ಎಲ್ಲ ಕೈಗೂಡುವ ಕಾಲ ಹತ್ತಿರ ಸಮೀಪಿಸಿದೆ. ಶಾಂತಳಾಗು. ಪರಮಾತ್ಮ, ನಿನ್ನ ಕರುಣೆ ಅನುಗ್ರಹ ಸದಾ ನನ್ನ ಮೇಲಿರಲಿ ದೇವ, ಸದಾ ನನ್ನ ಮೇಲಿರಲಿ. ರಸನೇ ಮಾರೆಯಾದೆಯ
ಮಾರೆಯಾದೆಯ. ಶೋಭಿತ ಸುಂದರಂದಿರ ಚಂದಿರಂದಿರ ಸುಂದರ ರಾಜೇಂದ್ರ ಅಗಲಿದೆಯಾದರೆಯಿಂದ ಮುಗಿಯಿತೆ ನಮ್ಮಯ ಅನುಬಂಧ. ಅಗಲಿದೆಯಾದರೆಯಿಂದ ಮುಗಿಯಿತೆ ನಮ್ಮಯ ಅನುಬಂಧ. ಮಾರೆಯಾದೆಯ ಎನ್ನರಸನೇ ಮಾರೆಯಾದೆಯ. ನೀಚನಾಗಿ ನೆರೆಗೆ ಶಿರವ ಬಾಗದೆ ಮಿತ್ರ ಶಿರವದನ. ನೀಚನಾಗಿ ನೆರೆಗೆ ಶಿರವ ಬಾಗದೆ ಬದುಕಿ ಬಾಳೆ ಹರಿದೆ ಬಲು ಸೌರ್ಯದೆ. ನೀಚನಾಗಿ ನೆರೆಗೆ ಶಿರವ ಬಾಗದೆ ಬದುಕಿ ಬಾಳೆ ಹರಿದೆ ಬಲು ಸೌರ್ಯದೆ. ಸಂಚುಗಾರರಿಂದ ನೀ ಮೋಸ ಸಂಚುಗಾರರಿಂದ ನೀ ಮೋಸ ಕ್ಷಮಿಸದಂತೆ ನನ್ನ ಮನದಲ್ಲಿ ಇಂದು. ಕ್ಷಮಿಸದಂತೆ ನನ್ನ ಮನದಲ್ಲಿ ಇಂದು. ಮಾರೆಯಾದೆಯ ಮಾರೆಯಾದೆಯ. ಅಯ್ಯೋ ಮಾರೆಯಾದೆಯ. ಸುಯೋಧನ ಕೊನೆಗೂ ನಿಮ್ಮ ಹಾಗೆ ಈಡೇರಿಕೆಯಾಗಲಿಲ್ಲ. ನನ್ನ ಆಸೆಯು ಕೈಗೂಡಲಿಲ್ಲ. ಸತ್ತು ಪರಲೋಕದಲ್ಲಿರುವ ನನ್ನ ತಂದೆ ನೀವೇ ದಾರಿ ದೀಪವಾಗಿ ಬೆಳಗಬೇಕು. ನೀವೇ ದಾರಿ ದೀಪವಾಗಿ ಬೆಳಗಬೇಕು. ನೀವೇ ದಾರಿ ದೀಪವಾಗಿ ಬೆಳಗಬೇಕು. ಏನಾದರಾಗಲಿ ಏನಾದರಾಗಲಿ ನನ್ನ ಜಲವನ್ನು ಮಾತ್ರ ಬಿಡಲಾರೆ. ಆ ನನ್ನ ವೈರಿಗಳನ್ನು ಮಾತ್ರ ಹೊರತಲಾರೆ. ಓಹೋ ಧರ್ಮಜ, ಸುಳ್ಳಿಗೆ ತೊಟ್ಟಿಲನ್ನು ಕಟ್ಟಿ ತೂಗಿದವನು ನೀನೇ ಅಲ್ಲವೇ? ನಿನ್ನ ಮಾತಿಗೆ ಎಲ್ಲರ ತಲೆಬಾಗಿ ಮೋಸ ಹೋಗುತ್ತಿದ್ದಾರೆ. ಬ್ರಹ್ಮನ ರುದ್ರ ವೀಣೆಯಲ್ಲಿ ನೀನೊಂದು ಅಪಶ್ರುತಿಯಂತಿರುವೆ. ಹೀಗಿರುವಾಗ ಧರ್ಮೋಪದೇಶ ಮಾಡುತ್ತಿರುವೆಯಾ? ಅಶ್ವತ್ಥಾಮ, ಗುರುಪುತ್ರನಾದ ನೀನು ಸೇಡಿನ ಮೋಹಕ್ಕೆ ಸಿಲುಕಿ ದೈವತ್ವವನ್ನೇ ಕಳೆದುಕೊಂಡಿರುವೆ. ಪಾಪವು ಇಡೀ ನಿನ್ನ ದೇಹವನ್ನೆಲ್ಲ ಆಕ್ರಮಿಸಿದೆ. ಇದು ನಿನಗೆ ಹರಿಯದೆ ಯಾವ ಪುಣ್ಯ ಫಲಕ್ಕೆ ಇಂಥ ದುಷ್ಟ ಕಾರ್ಯಗಳನ್ನು ನಡೆಸಿರುವೆ? ಈ ಪುರಾಣಗಳನ್ನೆಲ್ಲ ಕೇಳುವ ಇಷ್ಟ ನನಗಿಲ್ಲ. ಎಲ್ಲರನ್ನ ಸುಳ್ಳಿನ ಮೋಸದ ದ್ವಾರದಲ್ಲಿ ಸಿಲುಕಿದ ನಿನ್ನನ್ನು ಮಾತ್ರ ಉಳಿಸುವುದೆಂದು ಭಾವಿಸಬೇಡ. ನಿನ್ನ ಧರ್ಮೋಪದೇಶ ನನಗೆ ಅವಶ್ಯಕತೆಯಿಲ್ಲ. ಅಶ್ವತ್ಥಾಮ, ನೀನಿಷ್ಟು ಹಿಂಸಾ ಮಾರ್ಗದಲ್ಲಿ ಸಾಗಬೇಡ. ಈ ಮಾತುಗಳೇಕೆ? ಇದೋ ಈ ಹುಡುಕಟ್ಟಿರುವ ಜ್ವಾಲೆಯನ್ನು ಸೈರಿಸಿಕೊ. ಬ್ರಾಹ್ಮಣವಾದ ಅಶ್ವತ್ಥಾಮ, ನೀನೇ ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣ. ಈ ಭೀಮನ ಮುಂದೆ ಕೋಪೆ ಹೋಗಿ ಮೆರೆದ ಆಗಮರೆಲ್ಲರೂ ಕೇಳಕ್ಕೆ ಸೇರಸಾರದೆ ಭೂಗತರಾಗಿ ಹೋದರು. ನೀನೊಬ್ಬ ಕುಡಿದೆದ್ದ ಚೆಂಡಿನಂತೆ ಹೋರಾಡುತ್ತಿರುವೆ. ಬಾ, ನಾನು ಯುದ್ಧಕ್ಕೆ ಸಿದ್ಧನಾಗು.
ಅದರವನ್ನು ಸೀಳಿ ಕರುಳನ್ನು ಪಡೆದು ಗೊಂಡಿಗೆ ನೀಡಿ ಕಾಂಡಕೊಂಡು ಮಾಡಿ ಆಂಡಾಡಿದರೆ ನಾನು ಕುಂತಿ ಪುತ್ರ ಗಜಬಲ ಜಲದಂಶ ಮಲ್ಲ ಭೀಮಸೇನನೇ ಅಲ್ಲ ಬಾಯುವುದಕ್ಕೆ ಸಾಕು ಮಾಡು ಈ ನಿನ್ನ ಹಟ್ಟಹಾರವನ್ನ. ನನ್ನ ಮಿತ್ರ ಸುಯೋಧನನನ್ನು ಕೊಂದ ನಿನ್ನನ್ನು ಈ ತರಹದ ಕಾಸಕ್ಕಾಗಿ ಕಾಯುತ್ತಿದ್ದೆ. ನಿನ್ನ ಹಾಗೆ ಹೊಗಳು ಬಟ್ಟೆನೆಂದು ಭಾವಿಸಿರುವೆಯಾ? ನನ್ನ ಎದುರು ನಿಲ್ಲುವ ಯೋಗ್ಯತೆ ನಿನಗಿದೆಯಾ? ಬಂಡಿ ಹನ್ನವನ್ನು ತಿಂದ ಬಕಾಸುರನನ್ನು ಕೊಂದಂತೆ ನನ್ನನ್ನು ಕೊಲ್ಲುವೆಯಾ? ಕಂಡ ಕಾವಿದೆಯನ್ನು ಕಾವಿಸಿ ಮೋಸ ಹೋದ ಕೀಚಕನಲ್ಲ ಈ ಅಶ್ವತ್ಥಾಮ. ಧೈರ್ಯವಿದ್ದರೆ ನನ್ನೆದುರಿಗೆ ನಿಲ್ಲು. ಈ ನನ್ನ ಯುರಿಕಟ್ಗಳ ಯುದ್ಧವನ್ನು ಮಾಡು. ಬೇಲು ಬಾಣಗಳಲ್ಲ ಕಲ್ಲು ಕಬ್ಬಿಣಗಳಿಂದ ಹೊಡೆದಾಡಿದರೂ ಸರಿಯೇ ಈ ಭೀಮನ ಒಂದೇ ಒಂದು ವಾಮವನ್ನು ಆಹ್ವಾನಿಸಲಾರೆ. ಏನು ಯುದ್ಧಕ್ಕೆ ಸುಮ್ಮನೇಕೆ ಮೊದಲುತ್ತಿರುವೆ ಹೊಟ್ಟೆ ಬಾಕ? ಈ ನನ್ನ ಯುರಿಕಟ್ಗಳ ಜ್ವಾಲೆಯನ್ನು ಸೈರಿಸಿಕೋ. ಎಲೆಯೆಲವೋ ಪಾಪಿಯ ಸ್ವತ್ಥಾಮ, ಕೌರವನ ನಾಯಿಯಾಗಿ ಅವರ ಋಣ ತೀರಿಸಲು ಪಾಪಕ್ಕೊಳಗಾಗಿರುವೆಯಾ? ಇನ್ನು ನಿನ್ನ ಸಾವು ಸಮೀಪಿಸಿದಂತೆ ತಿಳಿದುಕೋ. ಪಾಂಡುನಂದನ, ಆ ಕೃಷ್ಣನ ಕುರುಕ್ಷೇತ್ರವು ಕಾರಾಕ್ರಮಣಕ್ಕೆ ಸಾಕ್ಷಿಯಾಗಿದೆ ಹೊರತು ನಿನ್ನ ಸೂರತನಕ್ಕಲ್ಲ. ಈ ಪಾಂಡವರ ಹೆಸರನ್ನು ಕೇಳಿದ ಕ್ಷಣ ವೈರಿಗಳು ಹೊರಡೆ ಅಲ್ಲಾಡಿ ಬೆದರಿದಂಡಾಗಿ ತತ್ತರಿಸಿ ಹೋಗುತ್ತಾರೆ. ಎಳೆ ಮಕ್ಕಳನ್ನು ಕೊಂದಂತೆ ಈ ಖ್ಯಾತ ಪ್ರಖ್ಯಾತ ಜಲ ಸಾಮರ್ಥ್ಯವನ್ನು ಎದುರಿಸಬಲ್ಲೆಯಾ? ಪಾಂಡುನಂದನ, ನನ್ನ ತಂದೆ ದ್ರೋಣಾಚಾರ್ಯರನ್ನು ಕೊಂದ ನಿನ್ನನ್ನು ಮಾತ್ರ ಓಡಿಸಲಾರೆ. ನನ್ನ ತಂದೆ ದ್ರೋಣಾಚಾರ್ಯರ ದೇಹದಿಂದ ಒಂದು ಹೊರಬಂದ ಒಂದೊಂದು ರಕ್ತದ ಹನಿಗಳು ಸೇಡು ಸೇಡು ಎಂಬ ಶಬ್ದವನ್ನು ನನ್ನ ದೇಹಕ್ಕೆ ತುಂಬಿ ಇಡೀ ಪಾಂಡವರಿಗೆ ರಕ್ತವನ್ನು ಕುಡಿಯುವಂತ ವಚನವಿಟ್ಟಿರುವುದು ಅದೇ ನನ್ನ ಪಾಲಿನ ಪರಮ ಗುರಿ. ಆ ಹೊಣೆಯನ್ನು ಹೊತ್ತ ಇಲ್ಲಿಗೆ ಬಂದಿರುವೆಯಾ? ಮಹಾಸಂಭುವಿನೊಡೆ ಹೋರಾಡಿದ ಈ ಮೂರು ಲೋಕದ ದಂಡಿಗೆ ನೀನು ಸಾಟಿಯೇ? ಕೆಚ್ಚು ನುಡಿಯಾಡಿದ ಮಾತ್ರಕ್ಕೆ ನೆಚ್ಚಿನ ವೀರಲಾಗಲಾದ ಪಾತ್ರ ಇದೋ ಈ ಮಾನವ ಪಕ್ಕದ ಗುರಿಯನ್ನು ಸಾಧಿಸಲು ನನ್ನ ಆತ್ಮವನ್ನು ನೋಡಬಹುದ. ಇದೇ ನಿನ್ನ ಪರಾಕ್ರಮಕ್ಕೆ ತಕ್ಕ ಗುರಿ. ಸತ್ತು ಪರಲೋಕದಲ್ಲಿರುವ ನನ್ನ ತಂದೆಯೇ, ನೋಡಿ ಆನಂದ ಪಡಿ. ನಿಮ್ಮ ದೇಹವನ್ನು ತುಂಡರಿಸಿದಂತೆ ಈ ಪಾಂಡವರ ದೇಹವನ್ನು ತುಂಡರಿಸುವರು. ನೋಡಿ ನೋಡಿ ಆನಂದ ಪಡಿ. ಪಾಂಚಾಲಿ, ನೀನೇಕೆ ಬಂದೆ ಇಲ್ಲಿಗೆ? ಪಾಂಚಾಲಿ, ಪಾಂಚಾಲಿ, ನಿನ್ನ ಪಾಲಿನ ಪ್ರತಿಕಾರಿ ನಾನು. ಆ ಕೀಚಕನೆಂಬ ಭೂತವನ್ನೇ ಬೆಳೆಸಿಕೊಂಡ ನಾನು ದ್ರುಪದ ನಂದಿನಿ ಎಂಬುದನ್ನು ನೀನು ಮರೆತರೆ ಏನು? ಏ ಅಶ್ವತ್ಥಾಮ, ನನ್ನ ಮಕ್ಕಳ ಬಿಸಿ ರಕ್ತವನ್ನು ಕುಡಿದರೂ ಕೂಡ ನಿನ್ನ ಕೋಪವು ಶಾಂತವಾಗಲಿಲ್ಲವೇ? ನಿನ್ನ ಸೇರಿದ ಕಿಚ್ಚು ಆರಲಿಲ್ಲವೇ? ಅಯ್ಯೋ ಅಯ್ಯೋ, ಸಣ್ಣ ಸಣ್ಣ ಮಕ್ಕಳನ್ನು ಬಲಿ ತೆಗೆದುಕೊಂಡು ಹೆಂಗಸರನ್ನು ಹಿಂಸಿಸುವಂತ ನಿನ್ನಂತವನನ್ನು, ನಿನ್ನಂತ ರಾಕ್ಷಸರನ್ನು, ನಿನ್ನಂತ ಪಿಶಾಚಿಯನ್ನು ಒತ್ತು ನಿಂತು ಏಕೆಂದು ಈ ಭೂಮಿನೇ ನಾಟ್ಯ ಪಡುತ್ತಿರುವಳು. ಶಪಿಸುತ್ತಿರುವಳು ಗೊತ್ತೇ? ಶಪಿಸಲಿ, ನೀನು ಶಪಿಸು, ನನ್ನ ಜಲವನ್ನು ಮಾತ್ರ ಬಿಡಲಾರೆ. ಬಿಡಲಾರೆ? ನಿನ್ನ ಸೇಡನ್ನು ಬಿಡಲಾರೆ? ಈ ನಿನ್ನ ಸೇಡು, ಈ ನಿನ್ನ ಅನೇಕದ ಮಾತುಗಳೇ ನಿನ್ನನ್ನು ಬಲಿ ತೆಗೆದುಕೊಳ್ಳುವುದೇ ತನಿಖೆ. ನನ್ನ ವೈರಿಗಳಾದ ಪಾಂಡವರನ್ನು ಮಾತ್ರ ಉಳಿಸಲಾರೆ. ಆ ನಿನ್ನ ಮದಿಯವರನ್ನೆಲ್ಲ ನುಂಗುವಂತೆ ಕೇಳುತ್ತಿದೆ ಈ ನನ್ನ ಹುರಿ ಕಟ್ಗವು. ಈ ನಾರಿ
ಮುನಿದರೆ ಮಾರಿ ಎಂಬುದನ್ನು ಮರೆಯಬೇಡ ನೀನು. ಮಾರಿ ಮಾರಿಯಾಗಿ ನನ್ನ ಎದುರಿಗೆ ನಿಂತರು. ಅವಳನ್ನು ಹೇಗೆ ಅಡಗಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ಎಷ್ಟೊಂದು ಅಹಂಕಾರವೋ ನಿನಗೆ. ಈ ನಿನ್ನ ಅಹಂಕಾರವನ್ನು ಮಟ್ಟ ಹಾಕದೆ ಅದಕ್ಕೆ ತಕ್ಕ ಶಾಸ್ತಿಯನ್ನು ಮಾಡಿ ನಾನು ಇಲ್ಲಿಂದ ನನ್ನ ಮಾತನ್ನು ಕೇಳು. ಏನೇ ಇದ್ದರೂ ಈ ಭೂಲೋಕದಲ್ಲಿ ಈ ಗರ್ಗೆ ಮುಂದೆ ಯಾವುದೇ ಶಾಸ್ತಿಯು ನಡೆಯಲಾರದು. ನೀನು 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 ಗರತಿಯೇ? ಪತಿಗೊಬ್ಬ ಸತಿಯೆಂದು ಸಾರುತ್ತಿದೆ ವೇದ. ಪತಿಗೊಬ್ಬ ಸತಿಯೆಂದು ಸಾರುತ್ತಿದೆ ವೇದ. ಪಾಂಡವರೈವರನ್ನು ನೀವರಸಿ ಒಬ್ಬೊಬ್ಬರಿಗೂ ಸೆರಗನಿ ಹಾಸಿ ಸುಖಪಟ್ಟು ಮಾನಗೆಟ್ಟು ಗರತಿ ಎಂಬ ಪವಿತ್ರ ಪದವ ಆಳು ಮಾಡಿದೆಯೇ. ತ್ರಿಮೂರ್ತಿಗಳನ್ನು ಮಕ್ಕಳಾಗಿ ಮಾಡಿ ಹಾಲು ಕುಣಿಸಿದ ಆ ಸತಿ ಸಾವಿತ್ರಿಯು ಗರತಿ. ಆತನಂ ಮರಳು ಮಾಡಿ ಗಂಡನ ಮರಳಿ ಪಡೆದ ಆ ಸತಿ ಅನುಸೂಯೆಯು ಗರತಿ. ಸಭಿಕರೆಲ್ಲರ ಮುಂದೆ ಸಭಿಕರೆಲ್ಲರ ಮುಂದೆ ಸೀರೆಯನ್ನೆರಚಿಕೊಂಡು ನೀನಾವ ಸೀಮೆ ಗರತಿ ಪಾಂಚಾಲಿ. ಪಾಂಚಾಲಿ ಗರತಿ, ನೀನು ಗರತಿ. ಎಲೆಗಳವೋ ಅಶ್ವತ್ಥಾಮ, ನಾಲಿಗೆ ಮೂಳೆ ಇಲ್ಲವೆಂದು ಮೇಲೆ ನೀರಿ ಮಾತನಾಡುತ್ತೇವೆಯಾ? ಹೋಗಿ ಬಂದೆ ಬಗಳುತ್ತೇವೆಯಾ? ಇದೋ ಸೈತಿಕೋ ನನ್ನ ಬಾಣ ಬೆಟ್ಟನ್ನು ನೀನು. ಇದೋ ಈ ಉರಿ ಕಟ್ಟದ ಜ್ವಾಲೆಯನ್ನು ಸೈರಿಸಿಕೋ. ಹಾಳು ಗುರುಪುತ್ರ, ಯುಗಚಕ್ರ ಮುನ್ನುಗ್ಗುವ ಇದೇ ಜನನಿಯ ಹಂದಸಕ್ತಿ. ಗರತಿಯ ಸೂತ್ರಗಳು ಹಾಡುತ್ತಿದೆ ಈ ಲೋಕವು. ಇವಳ ಗರಿತಿತನಕ್ಕೆ ನಾನು, ದ್ರೋಣಾಚಾರ್ಯರು, ದ್ವಾಪರದ ಮಹರ್ಷಿಗಳು ಇವಳ ಗರತಿತನಕ್ಕೆ ಎಲ್ಲರೂ ತಲೆ ಬಾಗಿರುವರು. ಅದರಂತೆ ಅಶ್ವತ್ಥಾಮನು ಇರುವನು ದ್ರೌಪದಿ. ಆದರೆ ಈತನು ಶಿಶುಹತ್ಯೆಗೈದಿದ್ದಾನೆ. ಈತನು ಮಹಾಪಾಪವನ್ನೇ ಮಾಡಿದ್ದಾನೆ. ಅಶ್ವತ್ಥಾಮ, ಪಾಂಡವರ ಬಾಳಿನ ಹಿನ್ನೆಲೆಯನ್ನು ನೋಡು. ಸುಮ್ಮನೆ ಆವೇಶ ಪಡಬೇಡ. ದ್ರೌಪದಿಯು ನಿನ್ನ ಮಣಿಯನ್ನು ನೀರಿನಲ್ಲಿ ಬರೆಯುವಳು. ಈ ದ್ರೌಪದಿಯು ಕುರುಕುಲಕ್ಕೆ ಕಾಳರಾತ್ರಿಯಾಗಿವಳು. ಇವಳ ಗರತಿತನಕ್ಕೆ ಬೆಟ್ಟ ಗುಡ್ಡಗಳು ನಡುಗಿ ಭೂಮಿಯೇ ಬಿರಿಯುತ್ತಿರುವಾಗ ನರಮಿಹುಳ ಮುಂದೆ ನಿಲ್ಲಲು ಸಾಧ್ಯವೇ? ದ್ರೌಪದಿ, ಅಶ್ವತ್ಥಾಮನ ಮೇಲಿನ ಹಣೆಯನ್ನು ಹಾರಿಸು. ಇದು ಸೈಸಿಕ ಅಶ್ವತ್ಥಾಮ. ಅಯ್ಯೋ ಅಯ್ಯೋ, ಹಾರಿ ಹೋಯಿತೆ ನನ್ನ ಹಣೆಯ ಮಣಿಯು, ನನ್ನ ಶಿರದ ಮಣಿಯು ಹಾರಿ ಹೋಯಿತೆ. ಕೊನೆಗೂ ಈ ದ್ರೌಪದಿಯಿಂದಲೇ ನನ್ನ ಹಣೆಯ ಮಣಿಯು ಹಾರಿ ಹೋಯಿತೆ. ಸುಯೋಧನ ಸುಯೋಧನ ಪ್ರಭು, ಕೊನೆಗೂ ನಿನ್ನ ಆಸೆಯನ್ನು ಈಡೇರಿಸಲಾಗಲಿಲ್ಲ. ನನ್ನ ಆಸೆಯು ಕೈಗೂಡಲಿಲ್ಲ. ನಾನು ನಿರ್ಮಿಸಿದ ರಕ್ತ ರಾತ್ರಿ ಎಂಬ ಕರಾಳ ರೂಪವು ನನ್ನ ಬಾಳಿನಲ್ಲಿ ಬರೆಯಲಾಗದಂತ ನೋವನ್ನು ತಂದೊಡ್ಡಿದೆ. ಏನು ಮಾಡಲಿ, ಹೀಗೇನು ಮಾಡಲಿ? ಸೋತು ಹೋದೆ ಸುಯೋಧನ, ಸೋತು ಹೋದೆ. ಸಮುದ್ರದ ಅಲೆಗಳಂತೆ ನೋವು ಸಂಕಟಗಳು ನನ್ನ ಮನದಲ್ಲಿ ಹುಕ್ಕುತ್ತಿವೆ. ನನ್ನ ಮನದಲ್ಲಿ ನೋವನ್ನು ತಂದೊಡ್ಡುತ್ತಿವೆ. ಏನು ಮಾಡಲಿ, ಏನು ಮಾಡಲಿ? ಸೋತು ಹೋದೆ ಸುಯೋಧನ, ನನ್ನನ್ನು ಕ್ಷಮಿಸು ಪ್ರಭು, ನನ್ನನ್ನು ಕ್ಷಮಿಸು. ಅಶ್ವತ್ಥಾಮ,
ಶಿವನು ದಯಪಾಲಿಸಿದ ಮಣಿಯು ದ್ರೌಪದಿಯ ಬಾಣದಿಂದ ಹಾರಾಳಾಯಿತು. ಅಂದು ಶಿವನು ನಿನಗೆ ವರವಾಗಿ ವರಪ್ರದಾನ ಮಾಡುವಾಗ ಗರತಿಯ ಕರುಣ ಬೇಗೆಯನ್ನು ನೀನುಂಟು ಮಾಡಿದರೆ ಆ ಕ್ಷಣವೇ ಮಣಿ ಉಳಿ ಹೋಗುವುದೆಂದು ಹೇಳಿ ವರಪ್ರದಾನ ಮಾಡಲಿಲ್ಲವೇ? ಇಂದು ನೀನು ನಿನ್ನ ಸಾವನ್ನು ನೀನೇ ಕಂಡುಕೊಂಡೆ, ನಿನ್ನ ಸೋಲನ್ನು ನೀನೇ ಕಂಡುಕೊಂಡೆ. ಇದು ದೈವ ಪ್ರೇರಣೆ. ಅಯ್ಯೋ ಚಿರಂಜೀವಿ ಜೀವವೇ, ಸಾವಾಯಿತೆ ನಿನಗೆ, ಸಾವಿನಲ್ಲಿ ನರಳುವಂತಾಯಿತೆ. ಸೂರ್ಯ ಚಂದ್ರರಿರುವ ಪರ್ಯಾಂತರವು ಈ ನರಕ ಯಾತನೆಯನ್ನು ಅನುಭವಿಸಬೇಕೆ? ಇಲ್ಲ ಸ್ವತಾಮ, ಮುಂದೆ ಪ್ರಾರಂಭ ಆಗುವ ಕಲಿಯುಗದಲ್ಲಿ ಭಾರತದ ಕೀರ್ತನೆಗಳು ನಾಟಕಾದಿಗಳು ಜರುಗುವಾಗ ಜನರು ಭಕ್ತಿಯಿಂದ ನಿನ್ನ ಕಥೆಯನ್ನು ಆಲಿಸಿದಾಗ ನಿನ್ನ ಆತ್ಮಕ್ಕೆ ಶಾಂತಿ ಆಗಲಿದೆ. ಪರಮೇಶ್ವರ, ನಿನ್ನನ್ನು ಭಕ್ತಿಯ ಸೂತ್ರದಿಂದ ಕಟ್ಟಿ ಹಾಕಿದ ಈ ದ್ರೌಪದಿಯೇ ಧನ್ಯಳು. ಈ ಲೋಕದಲ್ಲಿ ನಿನ್ನ ಪಾತ್ರವು ದೊಡ್ಡದಲ್ಲವೇ? ನಾನೆಂದಿಗೂ ಸಾಮಾನ್ಯನಲ್ಲವೇ? ನಿನ್ನ ಚರಿತ್ರೆಯು ಅಮರವಾಗಲಿ ಚಿರಂಜೀವಿ. ಪರಮಾತ್ಮ, ತಮ್ಮಿಚ್ಛೆಯಂತೆ ಆಗಲಿ. ಈ ನಿನ್ನ ಪಾದ ಕಮಲಗಳಿಗೆ ಈ ನನ್ನ ನಮಸ್ಕಾರಗಳು.